Surely goodness and love will follow you all the days of your life. ನಿಮ್ಮ ಜೀವಮಾನದಲ್ಲೆಲ್ಲ ಶುಭವು ಕೃಪೆಯು ನಿಮ್ಮನ್ನು ಹಿಂಬಾಲಿಸುವವು. Psalm 23 and verse 6. ಕೀರ್ತನೆ 23:6. In another translation it says, goodness and mercy will follow you. ಒಳ್ಳೆತನ ಮತ್ತು ಕರುಣೆ ನಿಮ್ಮನ್ನು ಹಿಂಬಾಲಿಸುವವು ಎಂದು ಇನ್ನೊಂದು ಭಾಷಾಂತರದಲ್ಲಿ ಹೇಳಲ್ಪಟ್ಟಿದೆ. God's mercy, ದೇವರ ಕರುಣೆ, people's mercy, ಜನರ ಕರುಣೆ, your family members' mercy, ನಿಮ್ಮ ಕುಟುಂಬ ಸದಸ್ಯರ ಕರುಣೆ, even the mercy of your enemies will come to you. ಮತ್ತು ನಿಮ್ಮ ಶತ್ರುಗಳ ಕರುಣೆ ನಿಮಗಾಗಿ ಬರುವುದು. Do not be afraid. ಭಯಪಡಬೇಡಿರಿ, Do not be afraid. ಭಯಪಡಬೇಡಿರಿ. Goodness will come. ಒಳ್ಳೆತನ ಬರುವುದು. Psalm 100 and verse 5 says, ಕೀರ್ತನೆ 100 ಅದರ 5ನೇ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ. God is good and his mercy endures forever. ಆತನು ಒಳ್ಳೆಯವನು, ಆತನ ಕೃಪೆ ಶಾಶ್ವತವಾಗಿರುವುದು ಎಂದು ಹೇಳಲ್ಪಟ್ಟಿದೆ. In everything. ಎಲ್ಲಾ ಕಾರ್ಯಗಳಲ್ಲಿ. James 1:17 says, ಯಾಕೋಬ 1:17ರಲ್ಲಿ, every good and perfect gift comes from the Father of light. ಮತ್ತು ಬೆಳಕಿನ ತಂದೆಯಿಂದ ಎಲ್ಲಾ ಒಳ್ಳೆಯ ವರಗಳು ಇಳಿದು ಬರುತ್ತವೆ. He will never allow any darkness to come. ಯಾವ ಕತ್ತಲೆ ನಿಮಗೆ ಬರಗೊಡಿಸುವುದಿಲ್ಲ ಆತನು. Everything will be full of light in your life. ನಿಮ್ಮ ಜೀವಿತದಲ್ಲಿ ಎಲ್ಲವೂ ಬೆಳಕಾಗಿರುವುದು. In Matthew 7:11, ಮತ್ತಾಯ 7:11ರಲ್ಲಿ Jesus says, ಯೇಸು ಹೇಳುತ್ತಾರೆ, if you parents can give good gifts to your children, even though you are evil people, how much more the God of goodness will give you the good gifts from heaven. ನೀವು ತಂದೆ ತಾಯಿಗಳು ಕೆಟ್ಟವರಾಗಿದ್ದರೂ ಕೂಡ ನಿಮ್ಮ ಮಕ್ಕಳಿಗೆ ಒಳ್ಳೆಯ ವಸ್ತುಗಳನ್ನು ಕೊಡುವುದಾದರೆ ಪರಲೋಕದ ತಂದೆ ಎಷ್ಟೋ ಹೆಚ್ಚಾಗಿ ಕೊಡುವನಲ್ಲವೇ. Surely God will give you good gifts. ನಿಶ್ಚಯವಾಗಿ ದೇವರು ನಿಮಗೆ ಒಳ್ಳೆಯ ವರಗಳನ್ನು ಕೊಡುವನು. Jeremiah 32 and verse 40. ಯೆರೆಮೀಯ 32:40ರಲ್ಲಿ, God will never stop doing good to you. ನಿಮಗೆ ಆತನು ಒಳ್ಳೆಯದನ್ನು ಮಾಡುವುದನ್ನು ನಿಲ್ಲಿಸುವುದಿಲ್ಲ. We thank God for being with us all through this year. ಈ ವರ್ಷವೆಲ್ಲ ಆತನು ನಮ್ಮೊಂದಿಗೆ ಇರುವುದಕ್ಕಾಗಿ ಆತನಿಗೆ ವಂದನೆ. His goodness ಆತನ ಒಳ್ಳೆತನ and his mercy has followed us. ಮತ್ತು ಆತನ ಕರುಣೆ ನಮ್ಮನ್ನು ಹಿಂಬಾಲಿಸಿವೆ. Lamentation 3:22 says, ಪ್ರಲಾಪ 3:22ರಲ್ಲಿ ಹೇಳಲ್ಪಟ್ಟಿದೆ, we are not consumed because of the mercy of God. ದೇವರ ಕರುಣೆಯಿಂದ ನಾವು ನಾಶವಾಗಲಿಲ್ಲ. Sin could not devour us. ಪಾಪ ನಮ್ಮನ್ನು ನಾಶ ಮಾಡಲಿಲ್ಲ. Sickness could not devour us. ರೋಗ ನಮ್ಮನ್ನು ಹಾಳು ಮಾಡಲಿಲ್ಲ. Evil people could not devour us. ಕೆಟ್ಟ ಜನರು ನಮ್ಮನ್ನು ಹಾಳು ಮಾಡಲಿಲ್ಲ. Devil could not devour us. ಸೈತಾನನು ಹಾಗೆ ಮಾಡಲಿಲ್ಲ. We have been more than a conqueror. ನಾವು ಜಯಶಾಲಿಗಳಿಗಿಂತಲೂ ಹೆಚ್ಚಿನವರು. Because of the love of God. ದೇವರ ಪ್ರೀತಿಯಿಂದಾಗಿ, Mercy of God. ದೇವರ ಕರುಣೆಯಿಂದಾಗಿ. It has been new every morning this year. ಈ ವರ್ಷ ಪ್ರತಿದಿನ ಅವು ಹೊಸದಾಗಿದ್ದವು. Let's praise the Lord. ಮತ್ತು ಕರ್ತನಿಗೆ ಸ್ತೋತ್ರ ಮಾಡೋಣ. It will come to you even in the new year. ಮತ್ತು ಅದು ಹೊಸ ವರ್ಷದಲ್ಲಿಯೂ ನಿಮಗೆ ಬರುವುದು. Shall we spend a few minutes praising the Lord? ಕರ್ತನಿಗೆ ಸ್ತೋತ್ರ ಮಾಡುತ್ತಾ ಕೆಲವು ನಿಮಿಷಗಳು ಕಳೆಯೋಣವೇ. Father, ತಂದೆಯೇ, we are so grateful to you. ನಿಮಗೆ ನಾವು ಕೃತಜ್ಞತರಾಗಿದ್ದೇವೆ. You made goodness to come and removed all the evil from our lives, Lord. ನಮ್ಮ ಜೀವಿತದಲ್ಲಿ ಕೆಟ್ಟದನ್ನು ತೆಗೆದು ಒಳ್ಳೆತನ ಬರುವಂತೆ ನೀನು ಮಾಡಿದ್ದಿ. We are grateful. ನಾವು ಕೃತಜ್ಞರಾಗಿದ್ದೇವೆ. Grateful. Thank you ಕೃತಜ್ಞರಾಗಿದ್ದೇವೆ. for being with us this whole year. ಇಡೀ ವರ್ಷ ನಮ್ಮೊಂದಿಗಿರುವುದಕ್ಕಾಗಿ ನಿಮಗೆ ವಂದನೆ. Your mercies protected us. ಮತ್ತು ನಿನ್ನ ಕರುಣೆ ನಮ್ಮನ್ನು ಕಾಪಾಡಿತು. Your mercies have made us to see the end of this year. ಈ ವರ್ಷ ನಾವು ಮುಗಿಸುವಂತೆ ನಿನ್ನ ಕರುಣೆಯೇ ನಮಗೆ ಮಾಡಿದೆ. Let thy children enter into the new year with all the hope and blessings. ಎಲ್ಲ ನಿರೀಕ್ಷೆ ಮತ್ತು ಆಶೀರ್ವಾದದಿಂದ ಹೊಸ ವರ್ಷದಲ್ಲಿ ನಿನ್ನ ಮಕ್ಕಳು ಪ್ರವೇಶ ಮಾಡಲಿ. Lord, we give you all the glory. ಎಲ್ಲ ಮಹಿಮೆ ಕರ್ತನೇ ನಿಮಗೆ ಕೊಡುತ್ತೇವೆ. All the glory. ಎಲ್ಲ ಮಹಿಮೆ. We love you, Jesus. ಯೇಸುವೇ, ನಿಮ್ಮನ್ನು We ಪ್ರೀತಿಸುತ್ತೇವೆ. love you, Jesus. ನಿಮ್ಮನ್ನು ಪ್ರೀತಿಸುತ್ತೇವೆ. We love you, Father. ನಿಮ್ಮನ್ನು ಪ್ರೀತಿಸುತ್ತೇವೆ ತಂದೆ. We love you, Holy Spirit. ಪವಿತ್ರಾತ್ಮನೇ, ನಿಮ್ಮನ್ನು ಪ್ರೀತಿಸುತ್ತೇವೆ. All three in one God. ತ್ರಾಯಿಕನಾದ ಒಬ್ಬನೇ ದೇವರಿಗೆ We pray that you will be with us ನಮ್ಮೊಂದಿಗೆ ಇರುತ್ತಿ ಎಂದು ಪ್ರಾರ್ಥಿಸುತ್ತೇವೆ. even in the future. ಭವಿಷ್ಯದಲ್ಲಿಯೂ ಕೂಡ. In Jesus' name. ಯೇಸುವಿನ ನಾಮದಲ್ಲಿ. Amen. ಆಮೆನ್. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Have a wonderful, wonderful, blessed day. ಅದ್ಭುತವಾದ ಆಶೀರ್ವಾದ ದಿನವನ್ನು ಹೊಂದಿರಿ. Praising the Lord. ಕರ್ತನಿಗೆ ಸ್ತೋತ್ರ ಮಾಡುತ್ತಾ